ಹಾಯ್ ವೆಲ್ಕಮ್ ಟು ಮೈ ನ್ಯೂ ಬ್ಲಾಗ್. ಇವತ್ತು ಹೇಳ್ಬೇಕಂದ್ರೆ ಬೆಳಿಗ್ಗೆ ಚಸ್ಮಾ ಮುರಿದೋಗಿತ್ತು ನಂದು. ಅದನ್ನ ಇನ್ನು ರಿಪೇರಿ ಮಾಡ್ಸ್ಕೊಂಬರ್ಬೇಕು ಹೋಗಿ. ಏನದು ಫ್ರೇಮ್ ಒಂದು ಹೋಗೈತಿ, ಅದು ಫ್ರೇಮ್ ಒಂದು ಇನ್ನು ಬೇರೆ ಬರಬೇಕು. ಅದು ಭಾಳ ಸಾತ್ ತೊಗೊಂಡಿತ್ತು, ಒಂದು 3 ವರ್ಷ ಆಗೈತೇನೋ ತೊಗೊಂಡ. ಅದು ಮುರಿತು, ಇನ್ನು ಅದನ್ನು ಹಾಕ್ಸ್ಕೊಂಬರ್ಬೇಕಿನ್ನು ಹೋಗಿ ಬಿಡೋಂಕ. ಇವತ್ತು ಸೂಟಿ ಒಂದು ಐತೆ, ಅದೊಂದು ಚಲೋ ಆಗೈತೆ ನನಗೆ. ಅದಕ್ಕೆ ಹೋಗಿ ಅದನ್ನ ಹಾಕ್ಸ್ಕೊಂಬರ್ತಾನೋ ನಾನು ನಾಗರಾಜ ಹೋಗಿ. ಈಗ ಇಲ್ಲಿ ಅನ್ನ ಅಟ್ಟು ರೆಡಿ ಆಗೈತಿ, ಮತ್ತು ಇಲ್ಲಿ ಸಾರಟ್ಟು ಮಾಡಿದನು. ಅವಟ್ಟು ಚಪಾತಿ ರೊಟ್ಟಿ ಅವನ ತಿಂದಿನ ಬರೈತಿ. ಬಂದಮೇಲೆ ಇದನ್ನಟ್ಟು ಮಾಡಿಟನು ಅಪ್ಪಾಗ ನಂಗೆ. ಪೂಜೆ ಅಟ್ಟು ಆಗೈತಿ, ಪೂಜೆ ಅಟ್ಟು ಆಯ್ತು. ಇದು ಕೆಲಸ ಆಗೈತಿ. ಇನ್ನು ಬಾಂಡೆ ಅಟ್ಟ ತಿಕ್ಕಬೇಕು. ಬಾಂಡೆ ಅಟ್ಟು ತಿಕ್ತಾನೋ, ಬಾಂಡೆ ತಿಕ್ಕಿ ಹೋಗ್ತಾನೋ ಬೆಳವಂಕ. ಹೋಗಿ ಅದರ ಚಸ್ಮಾ ಮಾಡ್ಸ್ಕೊಂಡು ಬರ್ತಾನು. ಇವತ್ತಿನ ಕೆಲಸ ಅಂದ್ರೆ ಇದೇ ಬೇದೈತೆ ನನಗೀಗ, ಚಸ್ಮಾ ಅದನ್ನು. ಹೋದ್ಸಲ ಒಂದು 2 ತಿಂಗಳ ಹಿಂದೆ ಒಂದು ಸ್ವಲ್ಪ ಗ್ಲಾಸ್ ಚೇಂಜ್ ಇದು ಅಂಗಡಿಯಾಗ ಮಾಡ್ಸೀನಿ. ಅದಕ್ಕೆ ಮತ್ತು ಇದು ಅಂಗಡಿಗೆ ಬನ್ನಿ ಇವ್ರ ಕಡೆ ಫ್ರೇಮ್ ಹಾಕ್ಸಬೇಕಂತ. ನಂದು ಗ್ಲಾಸಿಗೆ ಹೆಂಗೆ ಬೇಕಾದ ಫ್ರೇಮ್ ಅನ್ನ ಹುಡ್ಕ್ಯಾಡತಾನು ನೋಡಬೇಕು. ನೋಡತ್ತ ನಾನು ಒಂದು ಸ್ವಲ್ಪ ಥಿಕ್ನೆಸ್ ಸಣ್ಣ ಇದ್ದಿದ್ದ. ಈ ಸಲ ಬ್ಲ್ಯಾಕ ತೊಗೋಬೇಕಂತ ಐತಿ. ಸುಮ್ಮ ಅದು ವೈಟ್ ಇದನ್ನು ಹಾಕೈತೆ ಅಂತ ಕಲರ್ ಏನೋ ತೊಗೊಳ್ಳೋಣ. ಇದು ಬ್ಲ್ಯಾಕ್ ಕಲರ್ ತೊಗೋತಾನೆ ಈ ಸಲ. ಮ್ಯಾಟ್ ಬ್ಲ್ಯಾಕ್ ಐತೆ, ಇದು ನಂದು ಹಳಿ ಚಸ್ಮಾ. ಅವಾಗ ತೊಗೊಂಡಿನಿ. ಕಲರ್ ಹೆಂಗಾಗದೈತೆ ಅಂತಂದ್ರೆ ಮುಂದೆ ಇದು ಹಿಂದೆ ಇದನ್ನು ನೀಲಿ ಐತಿ, ಆಮೇಲೆ ಮುಂದೆ ವೈಟ್ ಕಲರ್ ಇತ್ತು. ಅವಾಗ ಚಲೋ ಅನಿಸಿತ್ತು. ಕರೆ ತೊಗೊಂಡ್ಮೇಲೆ ಅನಿಸ್ತು ಇದೆಲ್ಲ ಡಸ್ಟ್ ಕುಯ್ತಂದ್ರೆ ಭಾಳ ಹೊಲಸು ಕಾಣಕೈತಿ. ಪೂರ ಒಂಥರ ವೈಟ್ ಇದ್ದಿದ್ದೆಲ್ಲ ಭಾಳ ಡಲ್ ಆಯ್ತು, ಚಲೋ ಕಾಣತ್ತಿರ್ಕಿಲ್ಲ. ಅದಕ್ಕೆ ಈ ಸಲ ಐಡಿಯಾ ಮಾಡಿನಿ ಬ್ಲ್ಯಾಕ್ ತೊಗೋಬೇಕಂತ. ಅನ್ನ ಮತ್ತು ಏನೋ ಬಗ್ಗೆ ಒಂದು 10 ನಿಮಿಷದಾಗ ಪಟ್ನ ಫ್ರೇಮ್ ಒಳಗೆ ಅದು ಅಡ್ಜಸ್ಟ್ ಮಾಡಿ ಕೊಟ್ಟ. ನಡೆ ಹೋಗೋಣ. ಬರುವಾಗ ಊಟ ಟೈಮ್ ಆಗಿತ್ತಂತ ಮತ್ತು ನಾವು ಪಲಾವ್ ತಿಂದು ನಾವು ಮನೆ ಕಡೆ ನಡೆದು ನಾವೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಬಂದು ಸಾಮಾನೆಲ್ಲ ಇಡ್ಬೇಕೇನು, ಜೋಡಿಸ್ಬೇಕೆಲ್ಲ ಸಾಮಾನು ಏನೇನು ದೇಶದಾಗ. ಫೈನಲಿ ಚಸ್ಮಾ ಮಾಡಿಸ್ಕೊಂಡು ಬನ್ನಿ ಮನೆಗೆ. ಅದು ಹಳೀದ ಒಂದು ಸ್ವಲ್ಪ ಕಲರ್ ತೊಗೊಂಡಿನಿ ನಾನು. ಅಂದ್ರೆ ಇದು ಬ್ಲೂ ಮತ್ತು ಇಲ್ಲಿ ಒಂದು ಸ್ವಲ್ಪ ವೈಟ್ ಇತ್ತು. ಅದೇನಾಯ್ತು, ಒಂದು ಸ್ವಲ್ಪ ಏನಾರು ಡಸ್ಟ್ ಕೊಂಡಕ್ಕೆ ಒಂಥರ ಭಾಳ ಹೊಲಸ್ಕೊಳಕಾಯ್ತು. ಅದಕ್ಕೆ ಇರ್ಲಂದ್ರೆ ಬ್ಲ್ಯಾಕ ತೊಗೊಂಬಿಟ್ನಿ ಈ ಸಲ ಪೂರ ಫ್ರೇಮನ್ನು. ಬ್ಲ್ಯಾಕ್ ಇದ್ರೆ ಅಷ್ಟು ಇದನ್ನು ಕಾಣಲ್ಲ ಅಂತ ಎರಡು ಚಸ್ಮಾ ಅಟ್ಟು ರೆಡಿ ಆಯ್ತು. ಇವತ್ತಿನ ಕೆಲಸ ಇದು ಒಂದು ಮುಗಿದೋತು.